Hello everyone, Yelriku Namaskara, welcome back to CMAS Academy. In this video, we are going to learn a concept called selling versus marketing. Andre selling mathu marketing gige iruvanta difference, vyathyasa yenu. So this is a concept very important for first semester BCom students, okay, as per your NEP syllabus, 5 marks ke ee prashneyanna kelabahudu. So we'll start with the notes. This is the complete notes. Idanna nanu Telegram channel alli kuda provide martene for you all. So what is marketing? First of all, neevu marketing anta helidre enu, selling anta helidre enu, adra meaning anna baribeku. So what is marketing? Marketing is a broader concept. It means the process through which the goods and services move from the producer to the ultimate consumer. It starts much before and continues even after the product is sold. So marketing na bagge detailed video hakidene. So alli naavu kalthideve yenu marketing ante helidre, it is a process through which goods and services move from the producers to ultimate consumer. Andre ondu utpadakaninda ondu consumer na varege goods galu saraku mattu sevegalu talupabekadre adralli baruvanta ella prakriyegalanna marketing olagondide alva. So it starts much before and continues even after the product is sold. So ondu product utpadane aagukinta modle marketing start agutte, andre research and development, product anna market alli test maduvantaddu ellavu kuda ondu product launch aguva modle start agutte. Ade reeti even after the product is sold, ಒಂದು ಪ್ರಾಡಕ್ಟ್ ಮಾರಾಟ ಆದ ನಂತರ ಕೂಡ ಮಾರ್ಕೆಟಿಂಗ್ ಕಂಟಿನ್ಯೂ ಆಗುತ್ತೆ. ನೀವು ನೋಡಿರಬಹುದು ಫೀಡ್ಬ್ಯಾಕ್ ಗಳನ್ನೆಲ್ಲ ಕಸ್ಟಮರ್ಸ್ ಇಂದ ತಗೊಳ್ತಾರೆ. ವಾಟ್ ಇಸ್ ಇಟ್? ಇಟ್ ಇಸ್ ಅ ಪಾರ್ಟ್ ಆಫ್ ಮಾರ್ಕೆಟಿಂಗ್ ಇಟ್ಸೆಲ್ಫ್. ಓಕೆ, ಸೊ ದಿಸ್ ಇಸ್ ದ ಮೀನಿಂಗ್ ಆಫ್ ಮಾರ್ಕೆಟಿಂಗ್. ನೌ ಸೆಲ್ಲಿಂಗ್, ವೇರ್ ಆಸ್ ಸೆಲ್ಲಿಂಗ್ ಇಸ್ ಅ ನ್ಯಾರೋವರ್ ಕಾನ್ಸೆಪ್ಟ್. ಓಕೆ, ಸೆಲ್ಲಿಂಗ್ ಒಂದು ಸಣ್ಣ ಕಾನ್ಸೆಪ್ಟ್. ಇಟ್ ಮೀನ್ಸ್ ಪ್ರೊವೈಡಿಂಗ್ ದ ಕಸ್ಟಮರ್ ವಿತ್ ಅ ಗುಡ್ ಹಿ ಆರ್ ಶಿ ನೀಡ್ಸ್ ಇನ್ ಎಕ್ಸ್ಚೇಂಜ್ ಆಫ್ ಅ ಪ್ರೈಸ್. ಸೊ ಸೆಲ್ಲಿಂಗ್ ಅಂತ ಹೇಳಿದ್ರೆ ಏನು? ಇಟ್ ಈಸ್ ಜಸ್ಟ್ ಟ್ರಾನ್ಸ್ಫರ್ ಆಫ್ ಗೂಡ್ಸ್, ಒಂದು ಸರಕಿನ ಮಾಲೀಕತ್ವವನ್ನ ಕಸ್ಟಮರ್ ಗೆ ಕೊಡುವಂತದ್ದು ಅಷ್ಟೇ. ಇನ್ ಎಕ್ಸ್ಚೇಂಜ್ ಫಾರ್ ವಾಟ್? ಬದಲಿಗೆ ಏನನ್ನ ತಗೊಳ್ತಾರೆ? ಒಂದು ಬೆಲೆಯನ್ನ, ಒಂದು ಪ್ರೈಸ್ ಅನ್ನ ತಗೊಳ್ತಾರೆ ಅಲ್ವಾ. ಸೊ ದಟ್ ಇಸ್ ಸೆಲ್ಲಿಂಗ್. ಓಕೆ, ಸೊ ಮಾರ್ಕೆಟಿಂಗ್ ಇಸ್ ಅ ಬ್ರಾಡರ್ ಕಾನ್ಸೆಪ್ಟ್ ಅಂಡ್ ಸೆಲ್ಲಿಂಗ್ ಇಸ್ ಅ ಸ್ಮಾಲರ್ ಅಥವಾ ನ್ಯಾರೋ ಕಾನ್ಸೆಪ್ಟ್. ನಾವು ಒನ್ ಬೈ ಒನ್ ವಿಲ್ ಸೀ ದ ಡಿಫ್ರೆನ್ಸಸ್ ಬಿಟ್ವೀನ್ ಮಾರ್ಕೆಟಿಂಗ್ ಅಂಡ್ ಸೆಲ್ಲಿಂಗ್. ಪಾಯಿಂಟ್ ನಂಬರ್ ಒನ್, ಮಾರ್ಕೆಟಿಂಗ್ ಈಸ್ ಅಬೌಟ್ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್. It starts with the customer needs and demands and ends with customer satisfaction. So marketing is about what? It is about customer satisfaction. So grahakarige triptiyanna kodovanta kelasavanna marketing madutte. So the focus is on customer satisfaction. So it starts with what? Customer needs and demands yenide adanna identify madodra jothege marketing start agutte and ends with what? Ellige adu konegolutade? Grahakaranna tripti padisi marketing konegolutade. Okay, now what is selling? See, selling is about transferring the goods produced by the company. ಅದೇ ನಾನು ಹೇಳಿದ್ದೆ ಈಗಷ್ಟೆ, ಒಂದು ಸರಕನ್ನ ಅಥವಾ ಸರಕಿನ ಮಾಲೀಕತ್ವವನ್ನ ಕನ್ಸ್ಯೂಮರ್ಸ್ ಗೆ ಕೊಡುವಂತದ್ದು. ಇಟ್ ಡಸ್ ನಾಟ್ ಕೇರ್ ಅಬೌಟ್ ದ ನೀಡ್ಸ್ ಆಫ್ ದ ಕಸ್ಟಮರ್. ಸೊ ಸೆಲ್ಲಿಂಗ್ ಅಲ್ಲಿ ನಾವು ಯಾವುದೇ ರೀತಿಯಲ್ಲಿ ಕಸ್ಟಮರ್ನ ನೀಡ್ ಏನು, ಕಸ್ಟಮರ್ ಗೆ ಏನು ಬೇಕು ಅದನ್ನ ನಾವು ಯೋಚನೆ ಮಾಡಕ್ಕೆ ಹೋಗಲ್ಲ. ಓಕೆ, ಸೊ ದಟ್ ಇಸ್ ಫಸ್ಟ್ ಪಾಯಿಂಟ್. ಸೆಕೆಂಡ್ ಒನ್, ಮಾರ್ಕೆಟಿಂಗ್ ಫೋಕಸಸ್ ಆನ್ ಪ್ರೊವೈಡಿಂಗ್ ಕ್ವಾಲಿಟಿ ಪ್ರಾಡಕ್ಟ್ಸ್ ಅಂಡ್ ಕನ್ಸ್ಯೂಮರ್ ಸ್ಯಾಟಿಸ್ಫ್ಯಾಕ್ಷನ್. ಸೊ ಮಾರ್ಕೆಟಿಂಗ್ ನ ಫೋಕಸ್ ಏನು? ಕ್ವಾಲಿಟಿ ಪ್ರಾಡಕ್ಟ್ಸ್, ಕನ್ಸ್ಯೂಮರ್ಸ್ ಗೆ ಒಳ್ಳೆ ಪ್ರಾಡಕ್ಟ್ಸ್ ಅನ್ನ ಕೊಡಬೇಕು ಅಂಡ್ ಅವರಿಗೆ ತೃಪ್ತಿಯನ್ನ ಕೊಡಬೇಕು. ಬಟ್ ಸೆಲ್ಲಿಂಗ್ ನ ಫೋಕಸ್ ಎಲ್ಲಿರುತ್ತೆ? ಸೆಲ್ಲಿಂಗ್ ಫೋಕಸಸ್ ಆನ್ ಜನರೇಟಿಂಗ್ ಪ್ರಾಫಿಟ್ಸ್ ಬೈ ಮ್ಯಾಕ್ಸಿಮೈಸಿಂಗ್ ಸೇಲ್ಸ್. ಅತಿ ಹೆಚ್ಚು ಮಾರಾಟ ಆಗಬೇಕು, ನಮ್ಗೆ ಅತಿ ಹೆಚ್ಚು ಲಾಭ ಗಳಿಸಬೇಕು. ಅದು ಸೆಲ್ಲಿಂಗ್ ನ ಏಮ್ ಅಥವಾ ಸೆಲ್ಲಿಂಗ್ ಫೋಕಸ್ ಮಾಡುವಂತ ಏರಿಯಾ ಆಗಿರುತ್ತೆ. ಥರ್ಡ್ ಒನ್, ಮಾರ್ಕೆಟಿಂಗ್ ವ್ಯೂಸ್ ದ ಕಸ್ಟಮರ್ ಆಸ್ ಅ ವೆರಿ ಪರ್ಪಸ್ ಆಫ್ ದ ಬಿಸ್ನೆಸ್. ಸೊ ಮಾರ್ಕೆಟಿಂಗ್ ನಲ್ಲಿ ಕಸ್ಟಮರ್ ಇಟ್ ಸೆಲ್ಫ್ ಈಸ್ ದ ಕಿಂಗ್. ಸೊ ಮುಖ್ಯ ಉದ್ದೇಶ ಏನು ಬಿಸ್ನೆಸ್ ಇನದ್ದು ಇನ್ ಟರ್ಮ್ಸ್ ಆಫ್ ಮಾರ್ಕೆಟಿಂಗ್? ಕಸ್ಟಮರ್ ಅನ್ನ ತೃಪ್ತಿಪಡಿಸುವಂತದ್ದು. ಸೊ ಕಸ್ಟಮರ್ ಈಸ್ ದ ಕೀ ಫೋಕಸ್ ಹಿಯರ್, ವೇರ್ ಆಸ್ ಸೆಲ್ಲಿಂಗ್ ವ್ಯೂಸ್ ಕಸ್ಟಮರ್ ಆಸ್ ಅ ಲಾಸ್ಟ್ ಲಿಂಕ್ ಇನ್ ದ ಬಿಸ್. ಸೆಲ್ಲಿಂಗ್ ಕಸ್ಟಮರ್ ಅನ್ನ ಯಾವ ರೀತಿ ನೋಡುತ್ತೆ? ಇಟ್ ಸೀಸ್ ಆಸ್ ಅ ಲಾಸ್ಟ್ ಲಿಂಕ್, ಅಂದ್ರೆ ಕೊನೆಯಲ್ಲಿ ಬರುವವರು ಕಸ್ಟಮರ್. ಆದ್ರೆ ಮಾರ್ಕೆಟಿಂಗ್ ಗೆ ಕಸ್ಟಮರ್ ಮೊದಲಿಗೆ ಬರ್ತಾನೆ, ಫಸ್ಟ್ ಪ್ರಯಾರಿಟಿ ಅನ್ನ ಕೊಡುತ್ತೆ. ಸೆಲ್ಲಿಂಗ್ ನಲ್ಲಿ ಕಸ್ಟಮರ್ ಗೆ ಲಾಸ್ಟ್ ಪ್ರಯಾರಿಟಿ ಅನ್ನ ಕೊಡಲಾಗುತ್ತೆ. ಓಕೆ, ದೆನ್ ಮಾರ್ಕೆಟಿಂಗ್ ಯೂಸಸ್ ಪುಲ್ ಸ್ಟ್ರಾಟಜಿ. ಪುಲ್ ಸ್ಟ್ರಾಟಜಿ ಅಂತ ಹೇಳಿದ್ರೆ ಇಲ್ಲಿ ಅಟ್ರಾಕ್ಟ್ ಮಾಡುವಂತದ್ದು, ಕಸ್ಟಮರ್ಸ್ ಅನ್ನ ಅಟ್ರಾಕ್ಟ್ ಮಾಡುವಂತದ್ದು. ಓಕೆ, ದಟ್ ಇಸ್ ಪುಲ್ ಸ್ಟ್ರಾಟಜಿ ಹಿಯರ್. ಅಂಡ್ ಸೆಲ್ಲಿಂಗ್ ಯೂಸಸ್ ಪುಷ್ ಸ್ಟ್ರಾಟಜಿ. ಪುಷ್ ಸ್ಟ್ರಾಟಜಿ ಅಂತ ಹೇಳಿದ್ರೆ ಗೂಡ್ಸ್ ಅನ್ನ ಪುಷ್ ಮಾಡು, ಅಂದ್ರೆ ಗೂಡ್ಸ್ ಅನ್ನ ಮಾರಾಟ ಮಾಡಿ ಅಷ್ಟೇ. ಓಕೆ, ಸೊ ಮಾರ್ಕೆಟಿಂಗ್ ಯೂಸಸ್ ಪುಲ್ ಸ್ಟ್ರಾಟಜಿ, ದಟ್ ಈಸ್ ಅಟ್ರಾಕ್ಟ್ ದ ಕಸ್ಟಮರ್ಸ್. ಸೆಲ್ಲಿಂಗ್ ಯೂಸಸ್ ಪುಷ್ ಸ್ಟ್ರಾಟಜಿ, ವಿಚ್ ಮೀನ್ಸ್ ಜಸ್ಟ್ ಸೆಲ್ ಆಫ್ ದ ಗೂಡ್ಸ್. ಫೈನ್. ಫಿಫ್ತ್ ಒನ್, ಇಟ್ ಅಸ್ಯೂಮ್ಸ್, ವಿಚ್ ಮೀನ್ಸ್ ಮಾರ್ಕೆಟಿಂಗ್ ಅಸ್ಯೂಮ್ಸ್ ಲೆಟ್ ದ ಸೆಲ್ಲರ್ ಬಿ ವೇರ್, ಅಂದ್ರೆ ಮಾರಾಟ ಮಾಡುವವರು ಕೇರ್ಫುಲ್ ಆಗಿರಬೇಕು ಅಂತ ಮಾರ್ಕೆಟಿಂಗ್ ಹೇಳುತ್ತೆ.
ಅಂದ್ರೆ ಸೆಲ್ಲರ್ಸ್ ಗಳು ಜಾಗೃತೆಯನ್ನ ವಹಿಸಬೇಕು ಅಂತ. ಬಟ್ ವಾಟ್ ಡಸ್ ಸೆಲ್ಲಿಂಗ್ ಎಸ್ಯೂಮ್? ಸೆಲ್ಲಿಂಗ್ ಎಸ್ಯೂಮ್ಸ್ ಲೆಟ್ ದ ಬೈಯರ್ ಬಿ ವೇರ್. ಖರೀದಿ ಮಾಡುವವರು ಜಾಗೃತೆಯನ್ನ ವಹಿಸಿಕೊಳ್ಳಬೇಕು ಅಂತ ಸೆಲ್ಲಿಂಗ್ ಹೇಳುತ್ತೆ. ಓಕೆ, ಸೊ ಮಾರ್ಕೆಟಿಂಗ್ ಎಸ್ಯೂಮ್ಸ್ ಲೆಟ್ ದ ಸೆಲ್ಲರ್ ಬಿ ವೇರ್, ಸೆಲ್ಲಿಂಗ್ ಎಸ್ಯೂಮ್ಸ್ ಲೆಟ್ ದ ಬೈಯರ್ ಬಿ ವೇರ್. ಓಕೆ, ನೆಕ್ಸ್ಟ್ ಒನ್, ದ ಮೇನ್ ಜಾಬ್ ಹಿಯರ್ ಅಂದ್ರೆ ಮಾರ್ಕೆಟಿಂಗ್ ನಲ್ಲಿ ಈಸ್ ಟು ಫೈಂಡ್ ದ ರೈಟ್ ಪ್ರಾಡಕ್ಟ್ಸ್ ಫಾರ್ ದ ಕಸ್ಟಮರ್. ಸೊ ಮಾರ್ಕೆಟಿಂಗ್ ನಲ್ಲಿ ಮುಖ್ಯ ಜಾಬ್ ಏನು ಅಂತ ಹೇಳಿದ್ರೆ ಕಸ್ಟಮರ್ಸ್ ಗೆ ರೈಟ್ ಪ್ರಾಡಕ್ಟ್ಸ್ ಅನ್ನ ಕೊಡುವಂತದ್ದು, ಸರಿಯಾದ ಪ್ರಾಡಕ್ಟ್ ಗಳನ್ನ, ಸರಿಯಾದ ಸರಕು ಮತ್ತು ಸೇವೆಗಳನ್ನ ಗ್ರಾಹಕರಿಗೆ ಒದಗಿಸುವಂತದ್ದು ಮಾರ್ಕೆಟಿಂಗ್ ನ ಉದ್ದೇಶ. ಆದ್ರೆ ಇಲ್ಲಿ ಸೆಲ್ಲಿಂಗ್ ನಲ್ಲಿ ದ ಮೇನ್ ಜಾಬ್ ಈಸ್ ಟು ಫೈಂಡ್ ದ ಕಸ್ಟಮರ್ ಫಾರ್ ದ ಪ್ರಾಡಕ್ಟ್ಸ್. ನಾವು ಉತ್ಪಾದಿಸುವಂತಹ ಪ್ರಾಡಕ್ಟ್ ಗಳಿಗೆ, ಸರಕುಗಳಿಗೆ ಕಸ್ಟಮರ್ ಗ್ರಾಹಕರನ್ನ ಹುಡುಕಿ ತರುವಂತದ್ದು ಸೆಲ್ಲಿಂಗ್ ನ ಕೆಲಸ ಆಗಿರುತ್ತೆ. ಓಕೆ, ಸೊ ಜಸ್ಟ್ ಅಂಡರ್ಸ್ಟ್ಯಾಂಡ್ ದಿಸ್. ದ ಮೇನ್ ಜಾಬ್ ಹಿಯರ್ ಈಸ್ ಟು ಫೈಂಡ್ ದ ರೈಟ್ ಪ್ರಾಡಕ್ಟ್ಸ್ ಫಾರ್ ದ ಕಸ್ಟಮರ್. ಕಸ್ಟಮರಿಗೆ ಸರಿಯಾದ ಪ್ರಾಡಕ್ಟ್ ಅನ್ನ ಕೊಡುವಂತದ್ದು ಮಾರ್ಕೆಟಿಂಗ್ ನ ಜಾಬ್. ಆದ್ರೆ ಸೆಲ್ಲಿಂಗ್ ನ ಜಾಬ್ ಏನಾಗಿರುತ್ತೆ? ಫೈಂಡ್ ದ ಕಸ್ಟಮರ್ ಫಾರ್ ದ ಪ್ರಾಡಕ್ಟ್. ನಾವು ಉತ್ಪಾದಿಸಿರುವಂತಹ ಪ್ರಾಡಕ್ಟ್ ಗಳಿಗೆ ಕಸ್ಟಮರ್ ಗ್ರಾಹಕರನ್ನ ಹುಡುಕುವಂತದ್ದು ಸೆಲ್ಲಿಂಗ್ ನ ಕೆಲಸ. ನೆಕ್ಸ್ಟ್, marketing begins much before the production of goods and services, that is with the identification of customer needs. ಈಗಾಗ್ಲೆ ಮೀನಿಂಗ್ ಹೇಳುವಾಗ ನಾನು ಹೇಳಿದೆ, ಮಾರ್ಕೆಟಿಂಗ್ ಅನ್ನೋದು ಪ್ರಾಡಕ್ಟ್ಸ್ ಅನ್ನ ಉತ್ಪಾದನೆ ಮಾಡೋದಕ್ಕಿಂತ ಮೊದಲೇ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ನಾವು ಕಸ್ಟಮರ್ಸ್ ಗೆ ಏನು ಬೇಕು, ಅವರ ನೀಡ್ ಏನು, ಅದನ್ನ ಮೊದಲು ಐಡೆಂಟಿಫೈ ಮಾಡಬೇಕಲ್ವಾ. ಸೊ ದಟ್ ಇಸ್ ವೈ ಮಾರ್ಕೆಟಿಂಗ್ ಬಿಗಿನ್ಸ್ ಮಚ್ ಬಿಫೋರ್ ದ ಪ್ರೊಡಕ್ಷನ್ ಆಫ್ ಗೂಡ್ಸ್ ಅಂಡ್ ಸರ್ವಿಸಸ್. ಬಟ್ ಸೆಲ್ಲಿಂಗ್ ಯಾವಾಗ ಬರುತ್ತೆ? ಸೆಲ್ಲಿಂಗ್ ಕಮ್ಸ್ ಆಫ್ಟರ್ ದ ಪ್ರೊಡಕ್ಷನ್ ಅಂಡ್ ಎಂಡ್ಸ್ ವಿತ್ ದ ಡೆಲಿವರಿ ಆಫ್ ದ ಪ್ರೊಡಕ್ಟ್ಸ್ ಅಂಡ್ ಕಲೆಕ್ಷನ್ ಆಫ್ ಪೇಮೆಂಟ್. ಮಾರ್ಕೆಟಿಂಗ್ ಒಂದು ಸರಕು ಉತ್ಪಾದನೆ ಆಗೋಕ್ಕಿಂತ ಮೊದಲೇ ಬರೋದಾದ್ರೆ ಸೆಲ್ಲಿಂಗ್ ಯಾವಾಗ ಬರೋದು? ಒಂದು ಸರಕು ಮ್ಯಾನುಫ್ಯಾಕ್ಚರ್ ಉತ್ಪಾದನೆ ಆದ ನಂತರವೇ ಸೆಲ್ಲಿಂಗ್ ಅನ್ನೋ ಕಾನ್ಸೆಪ್ಟ್ ಬರೋದಲ್ವಾ. ಸೊ ಓನ್ಲಿ ಆಫ್ಟರ್ ದ ಗೂಡ್ಸ್ ಆರ್ ಪ್ರೊಡ್ಯೂಸ್ ಇಟ್ ಇಸ್ ಸೋಲ್ಡ್ ಟು ಅ ಕಸ್ಟಮರ್. ಸೊ ದಟ್ ಇಸ್ ವೈ ಇಟ್ ಕಮ್ಸ್ ಆಫ್ಟರ್ ದ ಪ್ರೊಡಕ್ಷನ್ ಅಂಡ್ ಎಂಡ್ಸ್ ವಿತ್ ವಾಟ್? ಡೆಲಿವರಿ ಆಫ್ ದ ಪ್ರೊಡಕ್ಟ್. ಪ್ರೊಡಕ್ಟ್ ಗಳನ್ನ ಕಸ್ಟಮರ್ ಗೆ ಕೊಟ್ಟು ಅವರಿಂದ ಪೇಮೆಂಟ್ ಅನ್ನ ಕಲೆಕ್ಟ್ ಮಾಡುವಂತದ್ದು. ದೇ ಸೆಲ್ಲಿಂಗ್ ಎಂಡ್ಸ್. ಮಾರ್ಕೆಟಿಂಗ್ ಇಸ್ ಬೇಸ್ಡ್ ಆನ್ ದ ಐಡಿಯಾ ಆಫ್ ವಾಟ್ ಇಸ್ ದಟ್ ವಿ ಕ್ಯಾನ್ ಮೇಕ್ ಹಿಯರ್ ಆರ್ ಸೋರ್ಸ್ ಫ್ರಮ್ ಔಟ್ ಸೈಡ್ ಟು ಸಟಿಸ್ಫೈ ದ ನೀಡ್ಸ್ ಆಫ್ ದ ಟಾರ್ಗೆಟ್ ಮಾರ್ಕೆಟ್. ಸೊ ಮಾರ್ಕೆಟಿಂಗ್ ಯಾವ ಐಡಿಯಾ ಮೇಲೆ ಆಧಾರಿತವಾಗಿದೆ ಅಂತ ಹೇಳಿದ್ರೆ, ಇಟ್ ಸೇಸ್ ದಟ್ ನಾವು ಏನನ್ನ ಇಲ್ಲಿ ಪ್ರೊಡ್ಯೂಸ್ ಮಾಡಬಹುದು, ನಮ್ಮ ಫ್ಯಾಕ್ಟರಿಯಲ್ಲಿ ಉತ್ಪಾದನೆ ಮಾಡಬಹುದು, ಅಥವಾ ಹೊರಗಿಂದ ತರಿಸಿ ಆದರೂ ಕೂಡ ವಾಟ್ ವಿ ಹ್ಯಾವ್ ಟು ಡೂ, ವಿ ಹ್ಯಾವ್ ಟು ಸ್ಯಾಟಿಸ್ಫೈ ದ ನೀಡ್ಸ್ ಆಫ್ ದ ಟಾರ್ಗೆಟ್ ಕಸ್ಟಮರ್ಸ್. ಅಂದ್ರೆ ನಮ್ಮ ಕಸ್ಟಮರ್ಸ್ ಅನ್ನ ನಾವು ತೃಪ್ತಿ ಪಡಿಸಬೇಕು. ಹೇಗೆ ತೃಪ್ತಿ ಪಡಿಸಬೇಕು ಅದನ್ನ ಮಾರ್ಕೆಟಿಂಗ್ ಐಡೆಂಟಿಫೈ ಮಾಡುತ್ತೆ. ಬಟ್ ಸೆಲ್ಲಿಂಗ್ ಇಸ್ ಬೇಸ್ಡ್ ಆನ್ ದ ಐಡಿಯಾ ಆಫ್ ಹುಕ್ ದ ಕಸ್ಟಮರ್. ಹುಕ್ ಅಂತ ಹೇಳಿದ್ರೆ ಜಸ್ಟ್ ಗೆಟ್ ದ ಕಸ್ಟಮರ್. ನಾವೇನೋ ಒಂದು ಪ್ರಾಡಕ್ಟ್ ಅನ್ನು ಉತ್ಪಾದನೆ ಮಾಡಿದೇವೆ, ಅದಕ್ಕೆ ನಮಗೆ ಕಸ್ಟಮರ್ ಬೇಕು ಅಷ್ಟೇ. ಸೊ ದಟ್ ಇಸ್ ದ ಕಾನ್ಸೆಪ್ಟ್ ಆಫ್ ಸೆಲ್ಲಿಂಗ್. ನೆಕ್ಸ್ಟ್ ಒನ್, ಮಾರ್ಕೆಟಿಂಗ್ ಇಸ್ ಅ ವೈಡರ್ ಕಾನ್ಸೆಪ್ಟ್. ಇದನ್ನ ಕೂಡ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಮೀನಿಂಗ್ ಹೇಳುವಾಗ ಇಟ್ ಈಸ್ ಅ ಬಿಗ್ಗರ್ ಕಾನ್ಸೆಪ್ಟ್. ಓಕೆ, ಇಟ್ ಇನ್ಕ್ಲೂಡ್ಸ್ ಮೆನಿ ಆಕ್ಟಿವಿಟೀಸ್ ಲೈಕ್ ಮಾರ್ಕೆಟಿಂಗ್ ರಿಸರ್ಚ್, ಪ್ರಾಡಕ್ಟ್ ಪ್ಲಾನಿಂಗ್ ಅಂಡ್ ಡೆವಲಪ್ಮೆಂಟ್, ಪ್ರೈಸಿಂಗ್, ಪ್ರಮೋಷನ್, ಡಿಸ್ಟ್ರಿಬ್ಯೂಷನ್. ಸೊ ಇದೆಲ್ಲವೂ ಕೂಡ ಮಾರ್ಕೆಟಿಂಗ್ ನ ಅಂಡರ್ಲ್ಲಿ ಬರುತ್ತೆ. ಸೊ ದೇರ್ ಫೋರ್ ಇಟ್ ಇಸ್ ಅ ಬಿಗ್ಗರ್ ಕಾನ್ಸೆಪ್ಟ್ ಆರ್ ಅ ವೈಡರ್ ಕಾನ್ಸೆಪ್ಟ್. ಆದ್ರೆ ಸೆಲ್ಲಿಂಗ್ ಏನು? ಸೆಲ್ಲಿಂಗ್ ಈಸ್ ಓನ್ಲಿ ಅ ಪಾರ್ಟ್ ಆಫ್ ಮಾರ್ಕೆಟಿಂಗ್. ಓಕೆ, ಸೊ ಸೆಲ್ಲಿಂಗ್ ಏನು? ಸೆಲ್ಲಿಂಗ್ ಒಂದು ಮಾರ್ಕೆಟಿಂಗ್ ನ ಪಾರ್ಟ್ ಅಷ್ಟೇ. Whereas marketing is a bigger concept, wider concept. Last one, a marketer requires conceptual and analytical skills. So ಒಬ್ಬ ಮಾರ್ಕೆಟರ್ ಗೆ ಯಾವೆಲ್ಲ ಸ್ಕಿಲ್ಸ್ ಗಳು ಬೇಕು? ಕಾನ್ಸೆಪ್ಚುವಲ್ ಸ್ಕಿಲ್ಸ್ ಗಳು ಬೇಕು, ಅನಾಲಿಟಿಕಲ್ ಸ್ಕಿಲ್ಸ್ ಅಂದ್ರೆ ವಿಶ್ಲೇಷಣೆ ಮಾಡುವಂತಹ ಸ್ಕಿಲ್ ಗಳು ಕೂಡ ಬೇಕು. ಆದ್ರೆ ಒಂದು ಸೆಲ್ಲರ್ ಗೆ ಏನ್ ಬೇಕು? ಅ ಸೆಲ್ಲರ್ ರಿಕ್ವೈರ್ಸ್ ಸೆಲ್ಲಿಂಗ್ ಅಂಡ್ ಕಾನ್ವರ್ಸೇಷನಲ್ ಸ್ಕಿಲ್ಸ್. ಮಾತನಾಡುವಂತಹ ಕಲೆ ಬೇಕು, ಮತ್ತು ಯಾವುದೇ ಒಂದು ಪ್ರಾಡಕ್ಟ್ ಅನ್ನ ಮಾರಾಟ ಮಾಡುವಂತಹ ಕಲೆ ಬೇಕು. ವಿ ಸೇ ದಟ್ ಅ ಗುಡ್ ಸೇಲ್ಸ್ ಮ್ಯಾನ್ ಇಸ್ ಒನ್ ಹೂ ಕ್ಯಾನ್ ಸೆಲ್ ರೆಫ್ರಿಜರೇಟರ್ ಟು ಆನ್ ಎಸ್ಕಿಮೊ. ಅಂದ್ರೆ ಒಂದು ಹಿಮ ಪ್ರದೇಶದಲ್ಲಿರುವಂತಹ ಜನರಿಗೂ ಕೂಡ ಫ್ರಿಡ್ಜ್ ಅನ್ನ ಮಾರಾಟ ಮಾಡಿ ಬರುವಂತವನನ್ನ ನಾವು ಒಳ್ಳೆ ಸೇಲ್ಸ್ ಮ್ಯಾನ್ ಅಂತ ಕರಿತೇವೆ. ಸೊ ಒಂದು ಸೆಲ್ಲರಿಗೆ ಬೇಕಾಗಿರುವಂತಹ ಸ್ಕಿಲ್ಸ್ ಏನು ಅಂತ ಹೇಳಿದ್ರೆ ಸೆಲ್ಲಿಂಗ್, ಮಾರಾಟ ಮಾಡುವಂತಹ ಸ್ಕಿಲ್ಸ್ ಬೇಕು. ಅದೇ ರೀತಿ ಕಾನ್ವರ್ಸೇಷನಲ್, ಮಾತನಾಡಿ ಮರಳು ಮಾಡುವಂತಹ ಸ್ಕಿಲ್ಸ್ ಗಳು ಒಂದು ಸೆಲ್ಲರಿಗೆ ಬೇಕು. ಓಕೆ, ಸೊ ದೀಸ್ ಆರ್ ದ ಡಿಫರೆನ್ಸಸ್ ಬಿಟ್ವೀನ್ ಸೆಲ್ಲಿಂಗ್ ಅಂಡ್ ಮಾರ್ಕೆಟಿಂಗ್. ಸೊ ಇದನ್ನ ನೀವು 5 ಮಾರ್ಕ್ಸ್ ಗೆ ಬರೀಬಹುದು. ಇನ್ನೂ ಹೆಚ್ಚು ಎಕ್ಸ್ಪ್ಲನೇಷನ್ ಮಾಡಬೇಕಿದ್ರೆ ನೀವು ಅದನ್ನ ಕೂಡ ಮಾಡಬಹುದು. ಎಕ್ಸಾಂಪಲ್ಸ್ ಎಲ್ಲ ಕೊಟ್ಕೊಂಡು ಯು ಕ್ಯಾನ್ ಎಕ್ಸ್ಟೆಂಡ್ ದ ಆನ್ಸರ್ಸ್ ಫರ್ದರ್. ಓಕೆ, ಸೊ ದಟ್ ವಾಸ್ ಆಲ್ ಅಬೌಟ್ ಸೆಲ್ಲಿಂಗ್ ವರ್ಸಸ್ ಮಾರ್ಕೆಟಿಂಗ್. ಐ ಹೋಪ್ ದ ವಿಡಿಯೋ ವಾಸ್ ಯೂಸ್ಫುಲ್ ಅಂಡ್ ನೋಟ್ಸ್ ಅನ್ನ ನಾನು ಟೆಲಿಗ್ರಾಮ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೇನೆ. ಹೇಗಿದ್ರೂ ನಿಮ್ಗೆ ಲಿಂಕ್ ಗೊತ್ತಿದೆ. ಇಫ್ ಎನಿಬಡಿ ಇಸ್ ನ್ಯೂ ಟು ದ ಚಾನಲ್, ಲಿಂಕ್ ಇಸ್ ಇನ್ ದ ಡಿಸ್ಕ್ರಿಪ್ಷನ್, ಪ್ಲೀಸ್ ಟು ಚೆಕ್ ಇಟ್ ಔಟ್. ಸೊ ಯೆಸ್, ದಟ್ ಇಸ್ ಆಲ್ ಫಾರ್ ಟುಡೇಸ್ ವಿಡಿಯೋ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಕಂಟೆಂಟ್ ಯೂಸ್ಫುಲ್ ಆಗ್ತಾ ಇದೆ ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಿ ಇನ್ ದ ನೆಕ್ಸ್ಟ್ ವಿಡಿಯೋ. ಟಿಲ್ ದೆನ್ ಟೇಕ್ ಕೇರ್, ಬೈ, ನಮಸ್ತೆ.